ನಮಸ್ಕಾರ ಫ್ರೆಂಡ್ಸ್, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ಮಳೆಗಾಲ ಬಂದಿದೆ, ಚಳಿಗಾಲ ಬರ್ತಾ ಇದೆ. ಸೊ ಇಂಥ ಕ್ಲೈಮೇಟ್ ಅಲ್ಲಿ ನೆಗಡಿ ಕೆಮ್ಮು ಬರೋದು ಸರ್ವಸಾಮಾನ್ಯ. ನೆಗಡಿ ಕೆಮ್ಮು ಬಂದಾಗ ಗಂಟ್ಲಕ್ಕೆ ಒಂದ್ ಸ್ವಲ್ಪ ಆರಾಮ ಕೊಡೋಕೆ ಇವತ್ತೇ ನಾವು ಒಂದು ಹೊಸ ರೀತಿಯ ವಿಶೇಷವಾದ ಕ್ಯಾಂಡಿನ ಮಾಡ್ತಾ ಇದೀವಿ. ಇದನ್ನ ನಾನು ವಿಶೇಷವಾದ ಅಂತ ಇದ್ದೀನಿ, ಯಾಕಂದ್ರೆ ನಾರ್ಮಲಿ ನಾವು ಕ್ಯಾಂಡಿ ಮಾಡ್ಬೇಕಾದ್ರೆ ಅದರಲ್ಲಿ ಸಕ್ಕರೆ ಮತ್ತೆ ಯಾವ್ದಾದ್ರು ಇಸೆನ್ಸ್ ಹಾಕಿ ಮಾಡ್ತೀವಿ. ಆದ್ರೆ ಈ ಕ್ಯಾಂಡಿಯಲ್ಲಿ ನಾವು ಶುಂಠಿ, ಜೇನುತುಪ್ಪ, ಕರಿಮೆಣಸು, ಲವಂಗ, ಚಕ್ಕೆ ಮತ್ತೆ ನಿಂಬೆ ಹಣ್ಣಿನ ರಸ ಹಾಕ್ತಾ ಇದೀವಿ. ಸೊ ಈ ಎಲ್ಲ ಪದಾರ್ಥ ಹಾಕೋದ್ರಿಂದ ಇದು ತುಂಬಾ ಹೆಲ್ದಿ ಆಗಿರೋ ಕ್ಯಾಂಡಿನೇ ಅಂತ ಅನ್ಬಹುದು. ಈ ಕ್ಯಾಂಡಿನ ನಾವು ತಿನ್ನೋದ್ರಿಂದ ಈ ರೀತಿ ಇನ್ಫೆಕ್ಷನ್ ನಮ್ಗೆ ಬಾರದೆ ಇರೋ ಹಾಗೆ ನೋಡ್ಕೋಬಹುದು. ಹಾಗೆ ಫ್ರೆಂಡ್ಸ್, ಈ ಕ್ಯಾಂಡಿಯನ್ನ ನಾನು ಇವತ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಸ್ಪೆಷಲ್ ಡೇ ಇದೆ ಇವತ್ತು. ಇವತ್ತೇ ನಮ್ ಸಬ್ಸ್ಕ್ರೈಬರ್, ಪುಟ್ಟ ಸಬ್ಸ್ಕ್ರೈಬರ್ ಅನ್ಬಹುದು, ಅವ್ರದ್ದು ಬರ್ತ್ಡೇ ಇದೆ. ಯಾರಪ್ಪ ಅವರು ಅಂದ್ರೆ ಖುಷಿ ಸೇಠ್ ಅವರು. ಖುಷಿ ಅವ್ರದ್ದು ಇವತ್ತು ಬರ್ತ್ಡೇ ಇದೆ. ಸೊ ನಮ್ ಕಡೆಯಿಂದ, ನಮ್ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಕಡೆಯಿಂದ ಅವ್ರಿಗೆ ಹ್ಯಾಪಿ ಬರ್ತ್ಡೇ. ದೇವರು ನಿಮ್ಗೆ ಆರೋಗ್ಯ, ಯಶಸ್ಸು, ಆಯುಸ್ಸು, ಸಮೃದ್ಧಿ, ನೀವು ಬಯಸಿದ್ದನ್ನ ಎಲ್ಲ ಕೊಡ್ಲಿ ಅಂತ ಆಶಿಸ್ತಾ ಈ ವಿಡಿಯೋನ ಶುರು ಮಾಡೋಣ. ಸೊ ತಡ ಮಾಡದೆ ಈ ಈಸಿ, ಟೇಸ್ಟಿ ಮತ್ತೆ ಹೆಲ್ದಿ ಆಗಿರೋ ಸ್ವೀಟ್ ಕ್ಯಾಂಡಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕ್ಯಾಂಡಿ ಮಾಡೋಕೆ ನಮ್ಗೆ ಇಲ್ಲಿ 1 ಕಪ್ ಸಕ್ಕರೆ, 2 ಇಂಚಿನಷ್ಟು ಶುಂಠಿ, 2 ಚಮಚ ಜೇನುತುಪ್ಪ, ಅರ್ಧ ನಿಂಬೆ ಹಣ್ಣಿನ ರಸ, 2 ಲವಂಗ, 2 ಕರಿಮೆಣಸು ಮತ್ತೆ ಅರ್ಧ ಇಂಚಿನಷ್ಟು ಚಕ್ಕೆ ಬೇಕಾಗತ್ತೆ. ಇವಾಗ ನಾವು ತಗೊಂಡಿರೋ ಈ ಶುಂಠಿನ ಸಿಪ್ಪೆನ ಸುಲಿದು ಚಿಕ್ಕ ಚಿಕ್ಕ ಪೀಸಸ್ ನಲ್ಲಿ ಕಟ್ ಮಾಡ್ಕೋಬೇಕು. ಈ ಶುಂಠಿನ ಒಂದ್ ಸ್ವಲ್ಪ ತೊಳೆದೇ ತಗೋರಿ ಫ್ರೆಂಡ್ಸ್, ಯಾಕಂದ್ರೆ ಇದಕ್ಕೆ ಮಣ್ಣು ಅಂಟಿರೋ ಸಾಧ್ಯತೆ ಇರುತ್ತೆ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅದ್ರ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಅನ್ನ ಆಲ್ ಆಪ್ಷನ್ ಸಿಲೆಕ್ಟ್ ಮಾಡಿ ಪ್ರೆಸ್ ಮಾಡ್ರಿ. ಇದರಿಂದ ನಾವು ಹಾಕೋ ಹೊಸ ವಿಡಿಯೋ ನೋಟಿಫಿಕೇಶನ್ ಮುಂಚೆ ನಿಮ್ಗೆ ಬರುತ್ತೆ. ನೀವು ಎಲ್ಲರಿಗಿಂತ ಮುಂಚೆ ವಿಡಿಯೋನ ನೋಡಬಹುದು. ಹೀಗೆ ಸುಲಿದು ತಗೊಂಡ ನಂತರ ಇದನ್ನ ಕಟ್ ಮಾಡ್ಕೊರಿ. ನಾನು ಇದನ್ನ ನೋಡ್ರಿ ಮೀಡಿಯಂ ಸೈಜ್ ನಲ್ಲೇ ಕಟ್ ಮಾಡ್ತಾ ಇದ್ದೀನಿ. ತೀರಾ ಚಿಕ್ಕದು ಅಲ್ಲ ಮತ್ತೆ ತೀರಾ ದೊಡ್ಡದು ಅಲ್ಲ, ಯಾಕಂದ್ರೆ ಇದನ್ನ ನಾವು ಆಮೇಲೆ ಗ್ರೈಂಡ್ ಮಾಡ್ತಾ ಇದೀವಿ. ಸೊ ಈ ರೀತಿ ಮೀಡಿಯಂ ಸೈಜ್ ನಲ್ಲಿ ಇದನ್ನ ಕಟ್ ಮಾಡ್ಕೊಂಡು ತಗೋರಿ. ಉಳಿದಿರೋ ಈ ಪೀಸ್ ಸಹ ನಾವು ಇದೇ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿ ತಗೊಳ್ಳೋಣ. ಈ ರೀತಿ ಕಟ್ ಮಾಡಿದ ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಈ ಶುಂಠಿ ಮತ್ತೆ ನಾವು ಆಗ್ಲೇ ತಗೊಂಡಿದ್ವಲ್ಲ ಚಕ್ಕೆ, ಲವಂಗ ಮತ್ತೆ ಕರಿಮೆಣಸು, ಅವನ್ನ ಹಾಕಿ ಗ್ರೈಂಡ್ ಮಾಡ್ರಿ. ಇದನ್ನ ತುಂಬಾ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀರು ಹಾಕೋ ಅವಶ್ಯಕತೆ ಬಿದ್ರೆ ಒಂದ್ ಸ್ವಲ್ಪನೇ ನೀರು ಹಾಕ್ರಿ. ನೋಡ್ರಿ, ಈ ರೀತಿ ತುಂಬಾ ನುಣ್ಣಕ್ಕೆ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ತಗೊಂಡಿರೋ ಈ ಪೇಸ್ಟ್ ನ ಇವಾಗ ನಾವು ಸೋಸ್ಕೋಬೇಕು. ನಮ್ ಕಡೆ ಚಹಾ ಸೋಸೋ ಸಾಣಿಗೆ ಇರುತ್ತೆ ನೋಡ್ರಿ, ಅದರಲ್ಲಿ ಇದನ್ನ ಸೋಸ್ಕೋರಿ. ನೀವು ಇದೇ ರೀತಿ ಹಾಗೆ ಸೋಸ್ಲಾರ್ದೇನೆ ಇದನ್ನ ಹಾಕಿ ಕ್ಯಾಂಡಿ ಮಾಡಬಹುದು, ಆದ್ರೆ ಅದು ಅಷ್ಟೊಂದು ಸರಿ ಕಾಣೋಲ್ಲ ನೋಡೋಕೆ. ಸೊ ಈ ರೀತಿ ಸೋಸಿ ಇದರ ರಸ ಅಷ್ಟೇ ಹಾಕಿದ್ರೆ ಕ್ಯಾಂಡಿ ತುಂಬಾ ಚೆನ್ನಾಗಿ ಮಾರ್ಕೆಟ್ ನಲ್ಲಿ ತಂದಿರೋ ರೀತಿ ಕಾಣುತ್ತೆ. ಮಿಕ್ಸಿ ಜಾರಿನಲ್ಲಿ ಉಳಿದಿರೋ ಈ ಮಿಕ್ಸ್ಚರ್ಗೆ ಇನ್ನೊಂದ್ ಸ್ವಲ್ಪ ನೀರು ಹಾಕಿ ಆ ನೀರು ಸಹ ಇದರಲ್ಲಿ ಸೋಸ್ಕೊಳ್ಳೋಣ. ಆದಷ್ಟು ಕಡಿಮೆನೆ ನೀರು ಹಾಕೋಕೆ ಟ್ರೈ ಮಾಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಆಮೇಲೆ ಇದನ್ನ ನಾವು ಸಕ್ಕರೆ ಒಳಗೆ ಹಾಕಿದಾಗ ಸಕ್ಕರೆ ಪಾಕ ರೆಡಿ ಆಗೋಕೆ ತುಂಬಾ ಜಾಸ್ತಿ ಟೈಮ್ ಹಿಡಿದ್ಬಿಡುತ್ತೆ. ಸೊ ಅದಕ್ಕೆ ಒಂದ್ ಸ್ವಲ್ಪನೇ ನೀರು ಹಾಕಿ ಇದನ್ನ ಸೋಸ್ಕೋರಿ. ನೋಡ್ರಿ, ಈ ರೀತಿ ಸೋಸ್ಕೊಂಡಾದ್ಮೇಲೆ ಒಂದ್ ಬಟ್ಟಲದಲ್ಲಿ ಈ ಮಿಕ್ಸ್ಚರ್ನ ನಾನು ತಗೊಂಡು ಮತ್ತೆ ಒಂದ್ ಸ್ವಲ್ಪ ನೀರು ಹಾಕಿ ಇದನ್ನ ತಿರ್ಗಾ ಸೋಸ್ಕೊಂತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮಸಾಲೆ ಮತ್ತೆ ಶುಂಠಿಯ ಮ್ಯಾಕ್ಸಿಮಮ್ ರಸ ನಮ್ಗೆ ಸಿಗುತ್ತೆ. ಹೀಗೆ ಸೋಸ್ಕೊಂಡ್ ತಗೊಂಡ ನಂತರ ಉಳಿದಿರೋ ಈ ಪೇಸ್ಟ್ ಅನ್ನ ನಾವು ಚಹಾ ಕಾಸುವಾಗ ಹಾಕಿ ಕಾಸಬಹುದು. ಇದರಿಂದ ಚಹಾ ತುಂಬಾ ಟೇಸ್ಟಿ ಮಸಾಲೆ ಚಹಾ ಆದ ಹಾಗೆ ಆಗುತ್ತೆ, ಹಾಗೆ ಪೇಸ್ಟ್ ಸಹ ವೇಸ್ಟ್ ಆಗಲ್ಲ. ನೋಡ್ರಿ, ಇಲ್ಲಿ ನಮ್ಗೆ 1/4 ಕಪ್ ನಷ್ಟು ರಸ ಸಿಕ್ಕಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದರಲ್ಲಿ ನಾವು ತಗೊಂಡಿರೋ ಸಕ್ಕರೆನ ಹಾಕಿ 1/4 ಕಪ್ಗಿಂತ ಒಂದ್ ಸ್ವಲ್ಪ ಕಡಿಮೆ ನೀರು ಹಾಕಿ ಈ ಸಕ್ಕರೆನ ಕರಗಿಸ್ಕೊರಿ. ಗ್ಯಾಸ್ ಲೋ ಫ್ಲೇಮ್ ನಲ್ಲೇ ಇಟ್ಟು ಈ ಸಕ್ಕರೆನ ಕರಗಿಸ್ಕೊರಿ ಫ್ರೆಂಡ್ಸ್. ಇದರಿಂದ ನಮ್ಗೆ ಪಾಕ ರೆಡಿ ಮಾಡ್ಕೋಬೇಕು. 2 ಎಳೆ ಪಾಕ ಅಂತೇವ್ ನೋಡ್ರಿ, ಆ ರೀತಿ ಪಾಕ ಆಗ್ಬೇಕು. ಅಂದ್ರೆ ನೀರಿನಲ್ಲಿ ನಾವು ಈ ಪಾಕನ ಹಾಕಿದ ತಕ್ಷಣನೇ ಅದು ಗಟ್ಟಿ ಆಗ್ಬೇಕು ನೋಡ್ರಿ, ಆ ರೀತಿ ಈ ಪಾಕನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಗ್ಯಾಸ್ ಲೋ ಫ್ಲೇಮ್ ನಲ್ಲೇ ಇಟ್ಟು ಇದೇ ರೀತಿ ಇದನ್ನ ಕೈಯಾಡ್ಸ್ಕೊಂತಾನೆ ಸಕ್ಕರೆ ಕರಗಿಸ್ಕೊರಿ. ಇವಾಗ ನೀವು ನೋಡ್ತಾ ಇರಬಹುದು ಸಕ್ಕರೆ ಕರಗಿದೆ. ಇದರಲ್ಲಿ ನಾವು ಆಗ್ಲೇ ರೆಡಿ ಮಾಡ್ಕೊಂಡಿದ್ವಲ್ಲ ಶುಂಠಿ ರಸ, ಅದನ್ನ ನಿಂಬೆ ಹಣ್ಣು ಮತ್ತೆ 2 ಚಮಚ ಅಷ್ಟು ಜೇನುತುಪ್ಪನ ಹಾಕ್ರಿ. ಇವನ್ನೆಲ್ಲ ಹಾಕಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ಗ್ಯಾಸ್ ಲೋ ಫ್ಲೇಮ್ ನಲ್ಲೇ ಇಟ್ಟು ಈ ರೀತಿ ಕೈ ಆಡಿಸ್ತಾನೆ ಇದನ್ನ ಕುದಿಸ್ಕೊರಿ.
ಈ ಕ್ಲೈಮೇಟ್ ನಲ್ಲಿ ಪಾಕ ಒಂದ್ ಸ್ವಲ್ಪ ಏರಾಗೆ ಮಾಡ್ರಿ ಫ್ರೆಂಡ್ಸ್, ಅಂದ್ರೆ ಕ್ಯಾಂಡಿ ಚೆನ್ನಾಗಿ ಕಡಕ್ ಆಗಿ ಬರುತ್ತೆ. ಪಾಕ ಒಂದ್ ಸ್ವಲ್ಪ ಇಡಿ ಆಯ್ತು ಅಂದ್ರೆ ಕ್ಯಾಂಡಿ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ನೀರ್ ಬಿಟ್ಬಿಡುತ್ತೆ. ಇವಾಗ ನೀವು ನೋಡ್ತಾ ಇರಬಹುದು ಪಾಕ ಕುದ್ದು ಕುದ್ದು ಅರ್ಧಕ್ಕಿಂತ ಕಡಿಮೆ ಆಗಿದೆ. ಮೇಲಿಂದ ಈ ತರ ಹಾಕಿದಾಗ ಎಳೆ ರೀತಿ ಬರ್ತಾ ಇದೆ. ಈ ರೀತಿ ಚೆಕ್ ಮಾಡೋಕೆ ಆಗ್ಲಿಲ್ಲ ಅಂದ್ರೆ ಸಿಂಪಲ್ ಆಗಿ ಪ್ಲೇಟ್ ನಲ್ಲಿ ಒಂದ್ ಸ್ವಲ್ಪ ನೀರು ತಗೊಂಡು ಅದರಲ್ಲಿ ಈ ಪಾಕ ಹಾಕ್ರಿ. ಪಾಕ ನೀರಿನಲ್ಲಿ ಹಾಕಿದ ತಕ್ಷಣ ಅದು ಗಟ್ಟಿಯಾಗಿ ಈ ರೀತಿ ಉಂಡೆ ಮಾಡೋಕೆ ಬಂದ್ರೆ ನಮ್ ಪಾಕ ರೆಡಿ ಇದೆ ಅಂತ ಅರ್ಥ. ಇವಾಗ ಗ್ಯಾಸ್ ಆಫ್ ಮಾಡಿ ಇದು ಬಿಸಿ ಇದ್ದಾಗ್ಲೇನೆ ಕಟ್ಟಿ ಮೇಲೆ ನೋಡ್ರಿ ಈ ರೀತಿ ಸ್ಪೂನ್ ನಿಂದ ಕ್ಯಾಂಡಿ ತರ ಹಾಕ್ರಿ. ಇದಕ್ಕೆ ಮೋಲ್ಡ್ ಸಹ ಬರುತ್ತೆ, ಕ್ಯಾಂಡಿ ಮೋಲ್ಡ್. ಆದ್ರೆ ಎಲ್ಲರ ಮನೆಯಲ್ಲಿ ಅದು ಅವೈಲೇಬಲ್ ಇರೋಲ್ಲ ನೋಡ್ರಿ. ಸೊ ಅದಕ್ಕೆ ಈ ರೀತಿ ಸ್ಪೂನ್ ನಿಂದ ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ರಿ ನಮ್ಗೆ ಯಾವ ಶೇಪ್ ನಲ್ಲಿ ಅಥವಾ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡ ಕ್ಯಾಂಡಿಯನ್ನ ನಾವು ರೆಡಿ ಮಾಡ್ಕೋಬಹುದು. ಇದೇ ರೀತಿ ಎಲ್ಲ ಕ್ಯಾಂಡಿನ ಹಾಕೊಂಡ್ ಬಿಡೋಣ. 5 ರಿಂದ 10 ನಿಮಿಷದ ಒಳಗೇನೆ ಕ್ಯಾಂಡಿ ಒಣಗಿ ಬಿಡ್ತವೆ. ಇವಾಗ ಈ ಕ್ಯಾಂಡಿನ ತೆಗೆದು ನೋಡೋಣ ಹೇಗೆ ಬಂದಿದ್ದಾವೆ ಅಂತ. ಇದನ್ನ ನೀವು ಬಟರ್ ಪೇಪರ್ ಮೇಲೆ ಸಹ ಹಾಕಬಹುದು, ಆದ್ರೆ ನಾನು ಬಟರ್ ಪೇಪರ್ ಮೇಲೆ ಹಾಕಿದಾಗ ಅಷ್ಟೊಂದು ಸರಿಯಾಗಿ ರಿಸಲ್ಟ್ ಬರಲಿಲ್ಲ. ಸೊ ಅದಕ್ಕೆ ಈ ರೀತಿ ಕಟ್ಟಿ ಮೇಲೆ ಹಾಕೋದೇ ಒಳ್ಳೇದು. ನೀವು ನೋಡ್ತಾ ಇರಬಹುದು ನೋಡ್ರಿ ಎಷ್ಟು ಈಸಿ ಆಗಿ ಇವು ತೆಗಿಯೋಕೆ ಬರ್ತಾ ಇದ್ದಾವೆ. ತುಂಬಾ ಪರ್ಫೆಕ್ಟ್ ಆಗಿ ರೆಡಿ ಆಗಿದ್ದಾವೆ. ಸೇಮ್ ಮಾರ್ಕೆಟ್ ನಲ್ಲಿ ತರ್ತೇವಲ್ಲ ಅದೇ ರೀತಿ ಬಂದಿದ್ದಾವೆ ಈ ಕ್ಯಾಂಡಿ. ನೋಡಿದ್ರೆ ಮನೆಯಲ್ಲೇ ಮಾಡಿರೋದು ಅಂತ ಗೊತ್ತೇ ಆಗಲ್ಲ. ಸೊ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ನಿಮಗೆ ಈ ಕ್ಯಾಂಡಿ ರೆಸಿಪಿ? ಖಂಡಿತ ಕಮೆಂಟ್ ನಲ್ಲಿ ಹೇಳ್ರಿ. ನೀವು ಕೂಡ ಈ ಹೆಲ್ದಿ ಆಗಿರೋ ಕ್ಯಾಂಡಿನ ಮನೆಯಲ್ಲಿ ಟ್ರೈ ಮಾಡಿ ನೋಡ್ರಿ, ನಿಮ್ಮ ಮಕ್ಕಳಿಗೆ ತುಂಬಾ ಹೆಲ್ದಿ ಆಗಿರುತ್ತೆ. ಹಾಗಾದ್ರೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಸ್ವಲ್ಪನಾದ್ರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಮರೆಯದೆ ಲೈಕ್ ಮತ್ತೆ ಶೇರ್ ಮಾಡ್ರಿ. ನೀವು ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ ನ ನಮ್ಮ ಚಾನೆಲ್ ನಲ್ಲಿ ನಾವು ತರ್ತಾ ಇರ್ತೀವಿ. ನಿಮ್ ಬಿಸಿ ಲೈಫ್ ನಲ್ಲಿ ಟೈಮ್ ತೆಗೆದು ಈ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದ ಫ್ರೆಂಡ್ಸ್. ಭೇಟಿ ಆಗೋಣ ಇದೇ ರೀತಿ ರುಚಿ ರುಚಿಯಾಗಿರೋ ಆರೋಗ್ಯಕರವಾಗಿರೋ ಇನ್ನೊಂದು ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.